ಬ್ಲ್ಯಾಕ್ ಬೆರಿಗಳು ಈಗ ಹಣ್ಣಾಗಿದ್ದವು ಮಧ್ಯಾಹ್ನದ ಬಿಸಿಲಿನಲ್ಲಿ ಲಾರ ಮತ್ತು ಮಾಳ ಜೊತೆಗೆ ಅವುಗಳನ್ನು ಕೀಳಲು ಹೋಗುತ್ತಿದ್ದಳು ನದಿಯ ದಂಡೆಯ ಕಣಿವೆಯಲ್ಲಿ ದಪ್ಪವಾದ ಕರಿಯ ರಸ ತುಂಬಿದ ಹಣ್ಣುಗಳು ಗೊಂಜಲು ಗೊಂಚಲಲ್ಲಿ ಬಿಟ್ಟಿರುತ್ತಿದ್ದವು ಕೆಲವು ಮರಗಳ ನೆರಳಲ್ಲಿಯೂ ಕೆಲವು ಬಿಸಿಲಲ್ಲಿಯೂ ಇದ್ದವು ಆದರೆ ಬಿಸಿಲು ತುಂಬ ಸುಡುತ್ತಿದ್ದರಿಂದ ಲಾರ ಮತ್ತು ಮಾ ನೆರಳಿನಲ್ಲಿದ್ದುದನ್ನು ಮಾತ್ರವೇ ಆರಿಸುತ್ತಿದ್ದರು ಬೇಕೆನಿಸುವಷ್ಟು ಕೆನಿಸುವಷ್ಟು ಹಣ್ಣುಗಳಿದ್ದವು ಗಿಡದ ನೆರಳಿನಲ್ಲಿ ಜಿಂಕೆಗಳು ಮಲಗಿ ಇವರನ್ನೇ ನೋಡುತ್ತಿದ್ದವು ಇವರ ಬಿಸಿಲು ಟೋಪಿಗಳ ಬಳಿ ನೀಲಿ ಹಕ್ಕಿಗಳು ಹಾರಿ ಹಣ್ಣುಗಳನ್ನು ಒಯ್ಯುತ್ತಿರುವುದು ತಪ್ಪೆಂದು ಗುಟ್ಟಿದವು ಹಾವುಗಳು ಆತುರವಾಗಿ ಅವರಿಂದ ದೂರ ಸರಿದವು ಮರಗಳೊಳಗೆ ನಿದ್ರಿಸಿದ್ದ ಅಳವುಗಳು ಎದ್ದು ಅವರ ಕಡೆಗೆ ಕಿಚಕಿಚನೆ ಮಾತನಾಡಿದವು ಆ ಮುಳ್ಳು ಗಿಡಗಳ ನಡುವೆ ಎಲ್ಲಿ ಕಾಲಿಟ್ಟರೂ ಸೊಳ್ಳೆಗಳ ಹಿಂದು ಗುಯ್ಗುಡುತ್ತಾ ಏಳುತ್ತಿತ್ತು ಸೊಗಸ ರಸ ತುಂಬಿದ ಹಣ್ಣುಗಳ ರಸ ಹೀರುತ್ತಾ ಸೊಳ್ಳೆಗಳು ಕುಳಿತಿದ್ದವು ಅಷ್ಟೇ ಆಸಕ್ತಿಯಿಂದಲೇ ಲಾರ ಮತ್ತು ಮಾ ಇಬ್ಬರನ್ನು ಕಚ್ಚಿದವು ಸೊಳ್ಳೆಗಳು ಆ ಹಣ್ಣಿನ ರಸದಿಂದ ಲಾರ ಕೈಬೆರಳುಗಳು ಬಾಯಿಯು ನೇರಳೆ ಕಪ್ಪಾಗಿತ್ತು ಮುಖ ಮತ್ತು ಬರಿಗಾಲುಗಳು ಮುಳ್ಳಿನಿಂದ ತರಚಿದ್ದಲ್ಲದೆ ಸೊಳ್ಳೆಗಳ ಕಡಿತದಿಂದ ಗಾಯಗೊಂಡಿದ್ದವು ಅಲ್ಲಲ್ಲಿ ಸೊಳ್ಳೆಗಳನ್ನು ಕೈಯಲ್ಲಿ ಬಡಿದು ಸಾಯಿಸ್ದೆಡೆಗಳಲ್ಲಿ ಕೆಂಪು ಕಲ್ಲೆಗಳು ಮೈ ಮೇಲೆ ಇದ್ದವು ಪ್ರತಿದಿನವೂ ಅವರು ಆ ಹಣ್ಣುಗಳನ್ನು ದೊಡ್ಡ ದೊಡ್ಡ ಬಕೆಟುಗಳ ತುಂಬ ತರುತ್ತಿದ್ದರು ಮಾ ಅವುಗಳನ್ನು ಬಿಸಿಲಲ್ಲಿ ಹರಡುತ್ತಿದ್ದಳು ಪ್ರತಿದಿನವೂ ತಮಗೆ ಬೇಕೆನಿಸಿದಷ್ಟು ಹಣ್ಣು ತಿನ್ನುತ್ತಿದ್ದರು ಮುಂದಿನ ಚಳಿಗಾಲಕ್ಕೆ ಅವರಿಗೆ ಬೇಕಾದಷ್ಟು ಒಣಗಿದ ಹಣ್ಣುಗಳು ಸಿಗುತ್ತಿತ್ತು ಮೇರಿ ಆ ಹಣ್ಣುಗಳನ್ನು ಆರಿಸಲು ಹೋಗುತ್ತಲೇ ಇರಲಿಲ್ಲ ಮಗುವನ್ನು ನೋಡಿಕೊಳ್ಳಲು ಮನೆಯಲ್ಲಿಯೇ ಇದ್ದು ಬಿಡುತ್ತಿದ್ದಳು ಎಷ್ಟಿದ್ದರೂ ಅವಳು ದೊಡ್ಡ ಹುಡುಗಿಯಲ್ಲದೆ ಹಗಲು ವೇಳೆಯಲ್ಲಿ ಮನೆಯಲ್ಲಿ ಒಂದೆರಡು ಸೊಳ್ಳೆಗಳು ಮಾತ್ರ ಇರುತ್ತಿದ್ದವು ಆದರೆ ರಾತ್ರಿ ಹೊತ್ತು ಗಾಳಿ ಜೋರಾಗಿ ಬೀಸದಿದ್ದರೆ ಸೊಳ್ಳೆಗಳ ಹಿಂಡುಗಳು ಬಂದು ಮುತ್ತಿಕ್ಕುತ್ತುಕೊಳ್ಳುತ್ತಿದ್ದವು ಗಾಳಿ ಇಲ್ಲದ ರಾತ್ರಿಗಳಲ್ಲಿ ಮನೆ ಮತ್ತು ಕೊಟ್ಟಿಗೆಯ ಸುತ್ತಲೂ ಕೊಂಚ ಒದ್ದೆಯಾದ ಹುಲ್ಲಿನ ಕಂತೆಗಳನ್ನು ಸುಡುತ್ತಿದ್ದ ಪಾ ಒದ್ದೆ ಹುಲ್ಲಿನಿಂದ ಎದ್ದ ಹೊಗೆ ಸೊಳ್ಳೆಗಳನ್ನು ಹೊರಗಿಡುತ್ತಿತ್ತು ಆದರೂ ಒಂದೊಂದು ಸೊಳ್ಳೆ ಹೇಗೋ ಒಳಗೆ ಬಂದು ಬಿಡುತ್ತಿತ್ತು ಸಂಜೆಯ ಹೊತ್ತು ಪಾ ಎಂದಿನಂತೆ ಪಿಟಿಲು ನುಡಿಸಲು ಆಗುತ್ತಿರಲಿಲ್ಲ ಅಷ್ಟು ಸೊಳ್ಳೆಗಳು ಮುತ್ತಿ ಕಚ್ಚುತ್ತಿದ್ದವು ರಾತ್ರಿ ಊಟದ ನಂತರ ಮಾತನಾಡಲು ಈಗ ಎಡ್ವರ್ಡ್ ಬರುತ್ತಿರಲಿಲ್ಲ ನದಿಯ ದಂಡೆಯ ಕಣಿವೆಯಲ್ಲಿ ಅಷ್ಟು ದೊಡ್ಡವಾಗಿ ಸೊಳ್ಳೆಗಳು ಹರಡುತ್ತಿದ್ದವು ರಾತ್ರಿಯೆಲ್ಲ ಪೆಟ್ ಪಾಟಿ ಮರಿಯ ಬನ್ನಿ ಕರು ಮತ್ತು ಹಸು ಕಾಲುಗಳನ್ನು ಒದರುತ್ತಾ ಬಾಲಗಳನ್ನು ಬೀಸುತ್ತಲೇ ಇದ್ದವು ಬೆಳಗ್ಗೆ ಲಾರಳ ಮುಖದ ಮೇಲೆಲ್ಲ ಸೊಳ್ಳೆಗಳು ಕಚ್ಚಿದ ಕಡೆಯಲ್ಲಿ ಕೆಂಪು ಗುಳ್ಳೆಗಳು ತುಂಬಿಕೊಂಡಿದ್ದವು ಹೀಗೆ ಬಹುಕಾಲ ಇರುವುದಿಲ್ಲ ಹೇಮಂತ ಋತು ಹತ್ತಿರವಾಯಿತು ಚಳಿಗಾಲಗಳು ಬಂದೊಡನೆ ಇವೆಲ್ಲ ಮುಗಿದ ಹಾಗೆಯೇ ಎಂದ ಪ ಲಾರಳಿಗೆ ಮೈ ಕಸಿವಿಸಿ ಆಗುತ್ತಿತ್ತು ಒಂದು ದಿನ ಬಿಸಿಲಲ್ಲಿ ಕೂಡ ಚಳಿಯಾಗಿತ್ತು ಬೆಂಕಿಯ ಬಳಿ ಕೂತರೂ ಬೆಚ್ಚಗಾಗುತ್ತಿರಲಿಲ್ಲ ಮೇರಿಯು ಅವಳ ಆಟಕ್ಕೇಕೆ ಹೋಗದೆ ಹೊರಗೆ ಹೋಗಲಿಲ್ಲವೆಂದು ಮಾ ಕೇಳಿದಳು ತನಗೆ ಆಟವಾಡಬೇಕೆನಿಸುತ್ತಿಲ್ಲವೆಂದು ಲಾರ ಹೇಳಿದಳು ಬಹಳ ಸುಸ್ತಾಗಿತ್ತು ಮೈ ಕೈ ನೋವುತ್ತಿತ್ತು ಮಾ ಕೆಲಸ ಮಾಡಿದ್ದನನ್ನು ನಿಲ್ಲಿಸಿ ಎಲ್ಲಿ ನೋವು ಎಂದು ಕೇಳಿದಳು ಲಾರಳಿಗೆ ಇಂತಹ ಸ್ಥಳದಲ್ಲೆಲ್ಲೆಂದು ಗೊತ್ತಿರಲಿಲ್ಲ ಏನೋ ನೋವು ಕಾಲು ನೋಯುತ್ತಿದೆ ಎಂದಳು ನನಗೂ ನೋವು ಎಂದಳು ಮೇರಿ ಮಾ ಅವರ ಕಡೆ ನೋಡಿ ಆರೋಗ್ಯವಾಗಿರುವಂತೆ ಕಾಣುತ್ತಾಳೆಂದು ಕೊಂಡಳು ಆದರೆ ಏನೂ ಆಗಿರಬೇಕು ಇಲ್ಲದಿದ್ದರೆ ಹಾಗೆ ಅವರು ತೆಪ್ಪಗೆ ಕುಳಿತುಕೊಳ್ಳುತ್ತಿರಲ್ಲವೆಂದು ಕೊಂಡಳು ಆದರೆ ಲಂಗವನ್ನು ಮೇಲೆತ್ತಿ ಎಲ್ಲಿ ನೋಯುತ್ತಿದೆ ಎಂದು ಕೇಳಿದಳು ಲಾರ ಚಳಿಯಿಂದ ನಡುಗಿದಳು ಹಲ್ಲುಗಳು ಕಟಕಟನೆ ನಡುಗಿದವು ಮಾ ಕೈಯಲ್ಲಿ ಲಾರಳ ಕೆನ್ನೆಯನ್ನು ಮುಟ್ಟಿ ನೋಡಿದಳು ನಿನಗೆ ಚಳಿ ಇರಲಾರದು ಕೆನ್ನೆ ಬೆಂಕಿಯಾಗಿ ಸುಡುತ್ತಿದೆ ಎಂದಳು ಲಾರ್ಳಿಗೆ ಜೋರಾಗಿ ಹತ್ತು ಬಿಡಬೇಕು ಎನ್ನಿಸಿತು ಆದರೆ ಚಿಕ್ಕ ಮಕ್ಕಳು ಮಾತ್ರ ಅಳುತ್ತಾರೆ ಈಗ ನನ್ನ ಮೈ ಸುಡುತ್ತಿದೆ ಬೆನ್ನು ನೋಯುತ್ತಿದೆ ಎಂದಳು ಪಾನನ್ನು ಕರೆದಳು ಕರೆದೊಮ್ಮ ಚಾರ್ಲ್ಸ್ ಮಕ್ಕಳನ್ನು ನೋಡು ಅವರಿಗೆ ಮೈ ಕಟ್ಟಂತೆ ಕಾಣುತ್ತದೆ ಎಂದಳು ಹ್ಞೂ ನನಗೂ ಅಷ್ಟು ಚೆನ್ನಾಗಿಲ್ಲ ಮೈ ಸುಡುತ್ತದೆ ಇದ್ದಕ್ಕಿದ್ದಂತೆ ಥಂಡಿಯಾಗುತ್ತದೆ ಮೈಯೆಲ್ಲ ನೋವು ನಿಮಗೂ ಹಾಗೆ ಆಗುತ್ತದೆಯೇ ಮೂಳೆ ಮೂಳೆಯೂ ನೊಯ್ಯುತ್ತದೇನೋ ಎಂದು ಪಾಕಿಳಿದ ತಮಗೂ ಹಾಗೆ ಆಗುತ್ತಿರುವುದೆಂದು ಮೇರಿ ಲಾರ ಇಬ್ಬರೂ ಹೇಳಿದರು ಆಗಪ್ಪ ಮತ್ತು ಮಾ ಒಬ್ಬರ ಕಡೆಗೊಬ್ಬರು ಬಹು ಹತ್ತು ನೋಡಿದರು ಆಮೇಲೆ ಮಾ ನೀವು ಈಗ ಮಲಗಿದರೆ ಸರಿ ಹೋಗುತ್ತದೆ ಎಂದಳು ಹಗಲು ಹೊತ್ತಿನಲ್ಲಿ ಮಲಗುವುದೆಂದರೆ ವಿಚಿತ್ರವಾಗಿತ್ತು ಲಾರಳಿಗಾದರೂ ಮೈ ಬೆಂಕಿಯಾಗಿತ್ತು ಅವಳ ಕಣ್ಣಿಗೆ ಎಲ್ಲವೂ ಅಲುಗಾಡುವಂತೆ ಕಾಣುತ್ತಿತ್ತು ಮಾ ಲಾರಳ ಉಡುಪನ್ನು ಕಳಚುತ್ತಿರುವಾಗ ಲಾರ ಅವಳ ಕತ್ತಿಗೆ ಭದ್ರವಾಗಿ ಆತುಕೊಂಡು ತನಗೇನಾಗಿದೆಯಂತೆ ಹೇಳುವಂತೆ ಬೇಡಿಕೊಂಡಳು ಏನೂ ಚಿಂತೆ ಇಲ್ಲ ಎಲ್ಲ ಸರಿ ಹೋಗುತ್ತದೆ ಎಂದು ಮಾ ನಗುತ್ತಾ ಹೇಳಿದಳು ಲಾರ ಹಾಸಿಗೆಗೆ ನುಸುಳಿದಳು ಮಾ ಸುತ್ತಲೂ ಹದಿಕೆಯನ್ನು ಸಿಕ್ಕಿಸಿದಳು ಮಲಗಿದದ್ದು ಲಾರಳಿಗೆ ಹಾಯನಿಸಿತು ಮಾ ತನ್ನ ಮೃದುವಾದ ಕೈಯಲ್ಲಿ ಅವಳ ಹಣೆಯನ್ನು ನೇವರಿಸಿದಾಗ ತಂಪಾಯಿತು ನಿದ್ರೆ ಹೋಗು ಲಾರ ಎಂದು ಮಾ ನೇವರಿಸುತ್ತಾ ಹೇಳಿದಳು ಆದರೆ ಲಾರಳಿಗೆ ನಿದ್ರೆ ಬರಲಿಲ್ಲ ಆದರೂ ಅವಳು ಬಹುಕಾಲದವರೆಗೆ ಎಚ್ಚರಗೊಳ್ಳಲಿಲ್ಲ ಮಬ್ಬಿನಲ್ಲಿಯೇ ಏನೇನೋ ಆಗುತ್ತಿರುವಂತೆ ತೋರುತ್ತಿತ್ತು ರಾತ್ರಿಯಲ್ಲಿ ಇದ್ದಕ್ಕಿದ್ದಂತೆ ವಲಯ ಹತ್ತಿರ ಪಾ ಬಗ್ಗಿ ಕುಳಿತಿದ್ದುದು ಕಾಣುತ್ತಿತ್ತು ಬಿಸಿಲು ಕಣ್ಣುಗಳನ್ನು ಕುಕ್ಕುತ್ತಿತ್ತು ಮಾ ಅವಳಿಗೆ ಚಮಚದಲ್ಲಿ ಗಂಜಿ ಕುಡಿಸುತ್ತಿದ್ದಳು ಎಂತಹದೋ ತಿಳಿಯದು ನಿಧಾನವಾಗಿ ಸಣ್ಣಾಗಿ ಇನ್ನೂ ಸಣ್ಣಾಗಿ ಕೊನೆಗೆ ಅತಿ ಪುಟ್ಟದ್ದಕ್ಕಿಂತ ಪುಟ್ಟದಾಯಿತು ಅನಂತರ ಅದು ದಪ್ಪವಾಗುತ್ತಾ ಹೋಯಿತು ಪ್ರಪಂಚದಲ್ಲೆಲ್ಲ ಅತಿ ದೊಡ್ಡದಕ್ಕಿಂತ ದೊಡ್ಡದಾಗಿ ಉಬ್ಬಿತು ಎರಡು ಧ್ವನಿಗಳು ಜೋರಾಗಿ ಬಹು ವೇಗವಾಗಿ ಗರಗರ ಸದ್ದು ಮಾಡುತ್ತಾ ಇದ್ದವು ಅನಂತರ ಮತ್ತೊಂದು ಧ್ವನಿ ಸಣ್ಣದಾಗಿ ನಿಧಾನವಾಗಿ ಎಳೆ ಎಳೆದು ಸದ್ದು ಮಾಡುತ್ತಿತ್ತು ಅದನ್ನು ಸಹಿಸಲು ಆಗುತ್ತಿರಲಿಲ್ಲ ಲಾರಳಿಗೆ ಮಾತಿಲ್ಲದೆ ಬರಿಯ ಧ್ವನಿ ಮಾತ್ರ ಅಸನೀಯವಾಗಿತ್ತು ಲಾರಳ ಪಕ್ಕದಲ್ಲಿ ಮೇರಿ ಬೆಂಕಿಯಾಗಿ ಮಲಗಿದ್ದಳು ಮೇರಿ ಹೊದಕೆಯನ್ನು ಒದ್ದು ಬಿಟ್ಟಳು ಲಾರಳಿಗೆ ತುಂಬ ಥಂಡಿಯಾಗಿ ಅಳಲಾರಂಭಿಸಿದಳು ಅನಂತರ ಲಾರಳ ಮೈ ಸುಡುತ್ತಿತ್ತು ಪಾನ ಕೈಗೆ ತಗಡಿನ ಲೋಟ ಹಿಡಿದುದು ಅಲ್ಲಾಡಿತು ಅದರಿಂದ ನೀರು ಅವಳ ಕತ್ತಿನ ಮೇಲೆಲ್ಲ ಚೆಲ್ಲಿತ್ತು ಲೋಟ ಅವಳ ಹಲ್ಲಿನ ಬಳಿ ತುಂಬ ನಡಗುತ್ತಿತ್ತು ನೀರನ್ನು ಕೊಂಚ ಕುಡಿಯಲು ಕೂಡ ಅವಳಿಗೆ ಆಗುತ್ತಿರಲಿಲ್ಲ ಮಾ ಹೊದಿಕೆಯನ್ನು ಸಿಕ್ಕಿಸಿದಳು ಲಾರಳ ಕೆನ್ನೆಗೆ ತಾಕಿದ ಅವಳ ಕೈಯೂ ಸುಡುತ್ತಿತ್ತು